ಓಂ ಶಾಂತಿ. ಅವ್ಯಕ್ತವಾಣಿ ಮಹಾವಾಕ್ಯಗಳನ್ನು ಕೇಳೋಣ. ಮುರಳಿಯ ದಿನಾಂಕ 25/1971. ಬಾಬಾ ತಿಳಿಸುತ್ತಾರೆ, ವಿದಾತ ವರದಾತ ಪನ್ಕಿ ಸ್ಟೇಜ್, ವಿದಾತ ವರದಾತ ತನದ ಸ್ಥಿತಿ. ವಿದಾತ ಮತ್ತು ವರದಾತ ಈ ಎರಡೂ ಗುಣಗಳು ತಮ್ಮಲ್ಲಿ ಅನುಭವ ಮಾಡುತ್ತೀರ? ಹೇಗೆ ತಂದೆ ವಿದಾತನೂ ಆಗಿದ್ದಾರೆ, ವರದಾತನೂ ಆಗಿದ್ದಾರೆ, ಹಾಗೆಯೇ ತಮ್ಮನ್ನು ತಾವು ಈ ಎರಡೂ ಪ್ರಾಪ್ತಿ ಸ್ವರೂಪರೆಂದು ತಿಳಿದುಕೊಳ್ಳುತ್ತೀರ? ಎಷ್ಟೆಷ್ಟು ವರದಾತ ಆಗುತ್ತೀರಾ ಅಷ್ಟೇ ವರದಾತರಾಗಿ ವರದಾನಗಳನ್ನು ಕೊಡುವ ಶಕ್ತಿಯನ್ನು ಹೆಚ್ಚಿಸಿಕೊಳ್ತೀರ. ಅಂದಾಗ ಈ ಎರಡೂ ಅನುಭವ ಆಗುತ್ತೋ, ಅಥವಾ ಈಗ ಕೇವಲ ವಿದಾತನ ಪಾತ್ರವಿದೆಯೋ, ಅಂತಿಮದಲ್ಲಿ ವರದಾತನ ಪಾತ್ರವಿರುತ್ತೋ, ಹೇಗಿದೆ ಅಂತಾರೆ ಬಾಬಾ. ಕ್ಯಾ ಸಮಜ್ತೆ ಹೋ, ಏನು ತಿಳ್ಕೊಂಡಿದ್ದೀರಾ? ಕೆಲವ್ರು ಹೇಳಿದ್ರು ಎರಡು ಪಾತ್ರ ಈಗ ನಡೀತಾ ಇದೆ ಬಾಬಾ ಎಂದು, ಇನ್ನು ಕೆಲವ್ರು ಹೇಳಿದ್ರು ಈಗ ಒಂದು ಪಾತ್ರ ನಡೀತಿದೆ ಅಂತ ಹೇಳಿಬಿಟ್ಟು ಬಾಬಾ ಹೇಳ್ತಾರೆ, ವರದಾನಗಳು ಯಾವ ಆತ್ಮಗಳಿಗೆ ಕೊಡ್ತೀರಾ ಮತ್ತು ವರದಾತ ಯಾರಿಗೋಸ್ಕರ ಆಗ್ತೀರಾ? ಒಂದಂತೂ ಜ್ಞಾನವನ್ನು ಕೊಡುವಂತಹದ್ದು, ಎರಡನೆಯದಾಗಿ ವರದಾನದ ರೂಪದಲ್ಲಿ ಕೊಡುವಂತಹದ್ದು. ಅಂದಾಗ ವಿದಾತರಾಗಿದ್ದೀರೋ ಅಥವಾ ವರದಾತ ಆಗಿದ್ದೀರೋ, ಯಾರಿಗೆ ವರದಾನ ಕೊಡ್ತೀರಾ? ವಿದಾತ ಅಂದರೆ ಅರ್ಥ ಜ್ಞಾನವನ್ನು ಕೊಡುವಂತಹವರಂತೂ ಆಗಿದ್ದೀರಾ. ಆದರೆ ಎಲ್ಲಿ ವಿದಾತ ತನದ ಜೊತೆ ಜೊತೆಗೆ ವರದಾತನೂ ಸಹ ಆಗಬೇಕಾಗತ್ತೆ, ಅಲ್ಲಿ ವಿದಾತ ವರದಾತ ಎರಡೂ ಆಗ್ತೀರಾ? ಅದು ಯಾವಾಗ ಆಗ್ತೀರಾ? ಯಾವಾಗ ಯಾರಾದರೂ ಆತ್ಮರು ಧೈರ್ಯಹೀನರು ನಿರ್ಬಲರಾಗಿರ್ತಾರೆ, ಆದರೆ ಇಚ್ಛುಕರಂತೂ ಆಗಿರ್ತಾರೆ, ಬಯಕೆ ಅಂತೂ ಇರುತ್ತೆ ನಾವೇನಾದರೂ ಪ್ರಾಪ್ತಿ ಮಾಡಿಕೊಳ್ಬೇಕು ಅಂತ ಹೇಳಿ, ಅಂತಹ ಆತ್ಮಗಳಿಗೋಸ್ಕರ ಜ್ಞಾನದಾತರಾಗುವ ಜೊತೆ ಜೊತೆಯಲ್ಲಿ ನೀವು ವಿಶೇಷ ರೂಪದಿಂದ ಆ ಆತ್ಮಗಳಿಗೆ ಬಲ ಕೊಡಲಿಕ್ಕೋಸ್ಕರ ಶುಭ ಭಾವನೆಯನ್ನು ಇಟ್ಕೊಳ್ತೀರಾ ಅಥವಾ ಶುಭ ಚಿಂತಕರಾಗ್ತೀರಾ. ಅಂದಾಗ ವಿದಾತನ ಜೊತೆ ಜೊತೆಯಲ್ಲಿ ವರದಾತನೂ ಸಹ ಆಗ್ತೀರಾ, ಎಕ್ಸ್ಟ್ರಾ ಬಲ ತಮ್ಮ ಕಡೆಯಿಂದ ಅವರಿಗೆ ವರದಾನದ ರೂಪದಲ್ಲಿ ಕೊಡುತ್ತೀರಾ. ಅಂದಾಗ ವರದಾನವೂ ಕೊಡುತ್ತೀರಾ ಮತ್ತು ದಾತರೂ ಆಗುತ್ತೀರಾ. ಆದ್ದರಿಂದ ಈ ಎರಡೂ ಇದೆ ಅಲ್ವಾ, ಈ ಅನುಭವ ಯಾವಾಗ ಮಾಡಿದ್ರಿ? ಕಬ್ಕಿಯ ಅಂತಾರೆ ಬಾಬಾ, ಯಾವಾಗ ಮಾಡಿದ್ರಿ? ಭಕ್ತಿ ಮಾರ್ಗದಲ್ಲಿ ಸಾಕ್ಷಾತ್ಕಾರದ ಮೂಲಕ ವರದಾನಗಳು ಪ್ರಾಪ್ತವಾಗತ್ತೆ. ಯಾಕೆ ಅಂದರೆ ಆ ಆತ್ಮರು ಅಷ್ಟು ನಿರ್ಬಲರಾಗಿರ್ತಾರೆ, ಜ್ಞಾನದ ಧಾರಣೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಸ್ವಯಂ ಪುರುಷಾರ್ಥಿಗಳಾಗಿರ್ಲಿಕ್ಕಾಗುವಂತಹದ್ದಿಲ್ಲ. ಆದ್ದರಿಂದ ವರದಾನದ ಇಚ್ಛೆ ಇಟ್ಕೊಳ್ತಾರೆ ಮತ್ತು ವರದಾನದ ರೂಪದಲ್ಲಿ ಅವರಿಗೆ ಒಂದಲ್ಲ ಒಂದು ಪ್ರಾಪ್ತಿ ಆಗತ್ತೆ. ಈ ರೀತಿಯವರು ಬಲಹೀನ ಆತ್ಮರು ನಿಮ್ಮ ಸನ್ಮುಖದಲ್ಲಿ ಬರುತ್ತಾರೆ. ಯಾವ ಆತ್ಮಗಳ ಇಚ್ಛೆಯನ್ನು ನೋಡಿ ನೀವು ದಯೆಯ ಭಾವನೆಯನ್ನು ಇಟ್ಕೊಳ್ತೀರಾ, ಆತ್ಮಗಳನ್ನು ನೋಡಿ ನಿಮಗೆ ಕೃಪೆಯ ಭಾವನೆ ದಯೆಯ ಭಾವನೆ ಬಂದ್ಬಿಡತ್ತೆ. ದಯಾಹೃದಯಿಗಳಾಗಿ ತಮ್ಮ ಎಲ್ಲ ಶಕ್ತಿಗಳ ಸಹಯೋಗವನ್ನು ಕೊಟ್ಟು ಅವರನ್ನು ಶ್ರೇಷ್ಠರನ್ನಾಗಿ ಮಾಡ್ತೀರಾ, ಇದಾಗಿದೆ ವರದಾನದ ರೂಪ. ಈಗ ಹೇಳಿ, ಈ ಎರಡು ಇದೆಯೋ ಅಥವಾ ಒಂದೇ ಇದೆಯೋ? ಕೆಲವು ಆತ್ಮಗಳ ಪ್ರತಿಯಾಗಿ ನೀವು ವಿಶೇಷ ಕಾರ್ಯಕ್ರಮವನ್ನು ಇಟ್ಕೊಳ್ತೀರ, ಯಾಕೆಂದರೆ ನಿಮ್ಮ ಶಕ್ತಿಯಿಂದ ಅಂದರೆ ಅವರನ್ನು ಸಂಪನ್ನ ಮಾಡಲಿಕ್ಕೋಸ್ಕರ ಮಾಡ್ತೀರ, ಅವರು ತಮ್ಮ ಶಕ್ತಿಯಿಂದ ಧಾರಣೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಂದಾಗ ಶಕ್ತಿಯ ವರದಾನ ಕೊಡುವಂತಹ ಶಿವಶಕ್ತಿಯರು ನೀವಾಗಿದ್ದೀರ. ಆದ್ದರಿಂದ ಹೇಳಲಾಯಿತು, ಈಗ ಜಾಸ್ತಿ ಸರ್ವೀಸ್ ನಡಿಬೇಕಾಗಿದೆ ಜ್ಞಾನದ ವಿದಾತ ತನ್ನದ್ದು. ಅಂತಿಮದಲ್ಲಿ ಜ್ಞಾನ ಕೊಡುವ ಸರ್ವಿಸ್ ಕಡಿಮೆ ಆಗ್ಬಿಡತ್ತೆ, ವರದಾನ ಕೊಡುವ ಸರ್ವಿಸ್ಸು ಜಾಸ್ತಿ ಆಗತ್ತೆ. ಅದಕ್ಕೋಸ್ಕರ ಅಂತಿಮ ಸಮಯದಲ್ಲಿ ವರದಾನವನ್ನು ಕೊಡುವಂತಹ ಆತ್ಮಗಳ ಬಳಿ ವರದಾನ ತೆಗೆದುಕೊಳ್ಳುವಂತಹ ಆತ್ಮಗಳಲ್ಲಿ ಆ ಸಂಸ್ಕಾರ ಇಮರ್ಜ್ ಆಗ್ಬಿಡತ್ತೆ. ಮರ್ಜಾಗಿರುವಂತಹ ಸಂಸ್ಕಾರ
ದ್ವಾಪರ ಯುಗದಲ್ಲಿ ಭಕ್ತಿಯ ರೂಪದಲ್ಲಿ ಎಮರ್ಜ್ ಆಗಿಬಿಡುತ್ತೆ. ಯಾರು ವರದಾನ ತಗೊಳ್ಳಕ್ಕೆ ಬರ್ತಾರೆ ಅವರಲ್ಲಿ ಭಕ್ತಿಯ ಸಂಸ್ಕಾರ ದ್ವಾಪರ ಯುಗದಿಂದ ಇಮರ್ಜ್ ಆಗಿಬಿಡತ್ತೆ ಅಂದಾಗ ಈಗ ಜ್ಞಾನ ಅಂದರೆ ಅರ್ಥ ಜ್ಞಾನದಾತರ ಸರ್ವಿಸ್ ಆಗಿದೆ, ನಂತರ ವಿಧಾತ ಆಗಿಬಿಡ್ತೀರ, ಅರ್ಥ ಆಯ್ತಾ ಅಂತಾರೆ ಬಾಬರವರು. ಮತ್ತು ಇಷ್ಟು ಸಮಯ ಏನಾಗಿಲ್ಲ, ಆತ್ಮಗಳಲ್ಲಿ ಅಂತಹ ಶಕ್ತಿನೂ ಇಲ್ಲ ಅಂತಾರೆ ಬಾಬರವರು. ಆ ಸಮಯದಲ್ಲಿ ಅಷ್ಟು ಸಮಯನೂ ಇರೋದಿಲ್ಲ ಅವರಿಗೆ ಜ್ಞಾನ ಹೇಳಲಿಕ್ಕೆ, ಮತ್ತೆ ಜ್ಞಾನ ಎಲ್ಲ ತಿಳ್ಕೊಂಡು ಧಾರಣೆ ಮಾಡಿಕೊಳ್ಳುವಂತಹ ತಾಕತ್ತು ಕೂಡ ಅವರಲ್ಲಿ ಇರೋದಿಲ್ಲ. ಅದಕ್ಕೋಸ್ಕರ ವರದಾತ ಆಗಿ ವರದಾನಗಳನ್ನು ಕೊಡುವ ಸರ್ವಿಸ್ ಮಾಡಬೇಕಾಗಿದೆ. ಈಗ ಈ ಸರ್ವಿಸ್ ಕಡಿಮೆ ಮಾಡ್ತಾ ಇದ್ದೀರಾ, ಆದರೆ ಈಗ ಜಾಸ್ತಿ ಮಾಡಬೇಕು. ಈಗ ವಾರೀಸ್ ಮಾಡುವಂತಹ ವಾರೀಸಾತ್ಮಗಳನ್ನು ತಯಾರು ಮಾಡುವಂತಹ ಸರ್ವಿಸ್ ನಡೀತಿದೆ, ನಂತರ ಪ್ರಜೆಗಳನ್ನು ತಯಾರು ಮಾಡುವಂತಹ ಸರ್ವಿಸ್ ಅಷ್ಟೇ ಉಳ್ಕೊಳ್ಳುತ್ತೆ. ಆದರೆ ಸ್ವಲ್ಪ ಸಮಯದಲ್ಲಿ ಅಷ್ಟೊಂದು ಪ್ರಜೆಗಳನ್ನು ತಯಾರು ಮಾಡಲಿಕ್ಕೋಸ್ಕರ ವರದಾತ ಮೂರ್ತರಾಗಲು ಮುಖ್ಯವಾಗಿ ಏನು ಅಟೆನ್ಷನ್ ಇಡಬೇಕು, ವರದಾತ ಮೂರ್ತರಾಗಿ ಸ್ವಲ್ಪ ಸಮಯದಲ್ಲಿ ಅನೇಕ ಆತ್ಮಗಳಿಗೆ ವರದಾನಗಳನ್ನು ಕೊಡಬೇಕು. ಅದಕ್ಕೋಸ್ಕರ ಏನು ಮಾಡಬೇಕಾಗಿದೆ, ವರದಾತ ಆಗಲು ಮುಖ್ಯ ಪುರುಷಾರ್ಥ ಇದೇ ಮಾಡಬೇಕಾಗಿದೆ. ಬಾರಿ ಬಾರಿಗೂ ಏನು ಭಕ್ತಿ ಮಾರ್ಗದಲ್ಲಿ ಗಾಯನ ಮಾಡಲಾಗಿದೆ, ಏ ಭಗವಂತ ನೀವು ಬಂದಿದ್ದೀರಾ ಅಂದರೆ ನಾವು ನಿಮಗೆ ಬಲಿಹಾರಿ ಆಗಿಬಿಡ್ತೀವಿ ಎಂದು. ಈ ಗಾಯನ ಒಂದು ವೇಳೆ ಪ್ರಾಕ್ಟಿಕಲಲ್ಲಿ ಮಾಡಿದ್ದೀರಾ ಅಂತ ಹೇಳಿದ್ರೆ, ಆ ತಂದೆಗೆ ಬಲಿಹಾರಿ ಆಗಿಬಿಟ್ಟಿದ್ದೀರಾ ಅಂತ ಹೇಳಿದ್ರೆ, ಸೊ ನೀವು ಸರ್ವ ವರದಾನಗಳಿಂದ ಸಂಪನ್ನರು ಆಗ್ಬಿಡ್ತೀರಾ. ಬಾಬಾ ನಿಮ್ಮನ್ನು ಕೂಡ ಸರ್ವ ವರದಾನಗಳನ್ನು ಕೊಟ್ಟು ವರದಾತ ಮೂರ್ತರನ್ನಾಗಿ ಮಾಡಿಬಿಡ್ತಾರೆ ಅಂದಾಗ ಪ್ರತಿ ಸಮಯ ಪ್ರತಿ ಕರ್ಮದಲ್ಲಿ ಪ್ರತಿ ಸಂಕಲ್ಪದಲ್ಲಿ ಇದೇ ಯೋಚನೆ ಮಾಡಿ ವಾರೀಜಾವು ಬಲಿಹಾರಿ ಆಗಬೇಕು. ಈ ಬಲಿಹಾರಿ ಆಗಬೇಕು ಅನ್ನುವಂತಹ ಏನು ವಚನ ಕೊಟ್ಟಿದ್ರಿ ನೀವು ಅದನ್ನು ಪಾಲನೆ ಮಾಡ್ತಾ ಇದ್ದೀರಾ, ಇದು ನೆನಪಿರಬೇಕು ಅಂತಾರೆ ಬಾಬರವರು. ನಾನೇನು ಭಕ್ತಿಯಲ್ಲಿ ಬಾಬಾ ನೀವು ಬಂದುಬಿಟ್ರೆ ನಾನು ಬಲಿಹಾರಿ ಆಗಿಬಿಡ್ತೀನಿ ಅಂತ ಏನು ಪ್ರತಿಜ್ಞೆ ಮಾಡಿದ್ವಿ, ಸಂಕಲ್ಪ ಮಾಡಿದ್ವಿ, ಮಾತು ಕೊಟ್ಟಿದ್ವಿ, ಗಾಯನ ಮಾಡ್ತಾ ಇದ್ವಿ, ಅದು ಪ್ರತಿ ಸಮಯ ಪ್ರತಿ ಸಂಕಲ್ಪ ಸ್ಮೃತಿಯಲ್ಲಿ ಇರಬೇಕಾಗಿದೆ. ಅದನ್ನು ಪಾಲನೆ ಮಾಡ್ತಾ ಇದ್ದೀನಾ ಇಲ್ವಾ ಅಂತ ಚೆಕ್ ಮಾಡಿಕೊಳ್ಬೇಕಾಗಿದೆ ಅಂದಾಗ, ತಂದೆ ವರದಾತ ಮೂರ್ತರಾಗಿದ್ದಾರೆ ಅಲ್ವಾ, ನೀವೆಲ್ಲರೂ ತಂದೆಯ ಸಮಾನ ವರದಾತ ಮೂರ್ತರಾಗ್ಬಿಟ್ಟಿದ್ದೀರಾ ಅಂದಾಗ ಇಷ್ಟು ಚೆಕ್ಕಿಂಗ್ ಮಾಡಿಕೊಳ್ತೀರಾ. ಒಂದು ಸಂಕಲ್ಪವೂ ಕೂಡ ಅನ್ಯರ ಪ್ರತಿ ಇರಬಾರದು. ಏನೂ ಸಂಕಲ್ಪ ಬರುತ್ತೆ ಅದರಲ್ಲಿ ತಂದೆಯ ಪ್ರತಿ ಬಲಿಹಾರಿ ಆಗುವಂತಹ ಸಮರ್ಪಣೆ ಆಗುವಂತಹ ಅವರಿಗೆ ಅರ್ಪಿತ ಆಗುವಂತಹ ರಹಸ್ಯ ಅಡಕವಾಗಿರಬೇಕು. ಈ ರೀತಿ ಚೆಕ್ಕಿಂಗ್ ಮಾಡಿಕೊಳ್ತಾ ಇದ್ದಾಗ ಮಾಯೆ ನಿಮ್ಮನ್ನು ಎದುರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಾಹಸವೂ ಕೂಡ ಮಾಯೆಗೆ ಬರೋದಿಲ್ಲ ನಿಮ್ಮನ್ನು ಎದುರಿಸ್ಲಿಕ್ಕೆ. ಬಾಬಾ ಹೇಳ್ತಾರೆ ಸಾಮ್ನಾ ಕರ್ನೇಕ ಸಾಹಸನೇ ರೊಕ್ಕೆಗೆ, ನಿಮ್ಮನ್ನು ಎದುರಿಸುವಂತಹ ಸಾಹಸನು ಕೂಡ ಇಡೋದಿಲ್ಲ. ಲೇಕಿನ್ ಬಾರ್ ಬಾರ್ ನಮಸ್ಕಾರ ಕರ್ ವಿದಾಯಿಲೇಗೆ, ಬಾರಿ ಬಾರಿಗೂ ನಿಮಗೆ ನಮಸ್ಕಾರ ಮಾಡಿ ವಿದಾಯಿ ತಗೊಂಡ್ಬಿಡತ್ತೆ ಸಂಜ ಅಂತಾರೆ ಬಾಬಾ. ಅರ್ಥ ಆಯ್ತಾ ಅಂದಾಗ ಈ ರೀತಿ ಆಗ್ಲಿಕ್ಕೋಸ್ಕರ ಅಷ್ಟು ಚೆಕ್ಕಿಂಗ್ ಬೇಕಾಗಿದೆ. ಮತ್ತು ಎರಡನೆಯ ಮಾತು, ವರದಾನಿ ಮೂರ್ತರಾಗಲು ಸರ್ವಶಕ್ತಿಗಳನ್ನು ನಿಮ್ಮಲ್ಲಿ ನೋಡಿಕೊಳ್ಬೇಕಾಗಿದೆ. ಇಷ್ಟು ಜಮಾ ಸ್ಟಾಕ್ ಮಾಡಿಕೊಂಡಿದ್ದೀವ, ಇಷ್ಟೊಂದು ಸ್ಟಾಕನ್ನು ಜಮಾ ಮಾಡಿಕೊಂಡಿದ್ದೀವ, ನಾವು ಅನ್ಯರಿಗೂ ಕೊಡಲಿಕ್ಕೆ ಸಾಧ್ಯವಾಗುವಷ್ಟು. ಒಂದು ವೇಳೆ ಜಮಾನೆ ಮಾಡಿಕೊಂಡಿಲ್ಲ ಅಂದರೆ ಬೇರೆಯವರಿಗೆ ಏನು ಕೊಡ್ತೀರಾ ಅಂದಾಗ, ವರದಾನಿ ಮೂರ್ತರಾಗಲು ಸರ್ವಶಕ್ತಿಗಳನ್ನು ತಮ್ಮಲ್ಲಿ ಅಷ್ಟು ಜಮಾ ಮಾಡ್ಕೋಬೇಕಾಗಿದೆ ಅನ್ಯರಿಗೂ ಕೊಡುವಷ್ಟು. ಇಷ್ಟು ಜಮಾದ ಖಾತೆ ಇದೆಯಾ ಕೇಳ್ತಾ ಇದ್ದಾರೆ ಬಾಬರವರು. ಅನ್ಯರಿಗೂ ಕೊಡುವಷ್ಟು ಜಮಾದ ಖಾತೆ ಇದೆಯಾ, ಅಥವಾ ಸಂಪಾದನೆ ಮಾಡಿದ್ರಿ ಮತ್ತೆ ತಿಂದು ಬಿಟ್ರೋ, ಈ ರಿಸಲ್ಟ್ ಇದೆಯಾ, ಏನು ರಿಸಲ್ಟ್ ಇದೆ ಅಂತಾರೆ ಬಾಬಾ.
ಒಂದು ಪ್ರಕಾರದವರು ಇರ್ತಾರೆ, ಸಂಪಾದನೆ ಮಾಡಿದ್ವಿ ತಿನ್ಬಿಟ್ವಿ ಮುಗಿದೋಯ್ತು. ಇನ್ನು ಎರಡನೆಯ ಪ್ರಕಾರದವರು ಇರ್ತಾರೆ, ಜಮಾನು ಮಾಡಿಕೊಂಡ್ವಿ ಅಂತ ಹೇಳ್ಬಿಟ್ಟು ಸಂಪಾದನೆ ಮಾಡಿದ್ವಿ ತಿಂದ್ವಿ ಜಮಾನು ಮಾಡಿಕೊಂಡ್ವಿ. ಇನ್ನು ಮೂರನೆಯ ಪ್ರಕಾರದವರಾಗಿರ್ತಾರೆ, ಅಷ್ಟು ಸಂಪಾದನೆ ಮಾಡೋದಿಲ್ಲ, ಏನು ಸ್ವಯಂನ್ನು ಕೂಡ ನಡೆಸ್ಲಿಕ್ಕಾಗಷ್ಟು ಸ್ವಯಂನ ಅವ್ರ ಸಂಪಾದನೆಯಲ್ಲಿ ಸ್ವಯಂನ್ನು ನಡೆಸ್ಕೊಳಕ್ಕಾಗುವಂತಹದ್ದಿಲ್ಲ ಅಂಥವರು ಇರ್ತಾರೆ. ಅನ್ಯರ ಸಹಯೋಗವನ್ನು ತಗೊಂಡು ತಮ್ಮನ್ನು ತಾವು ನಡೆಸುವಂತಹವರು ಕೂಡ ಇರ್ತಾರೆ. ಅಂದಾಗ ಮೂರನೇ ಸ್ಟೇಜ್ ಅಥವಾ ಎರಡನೇ ಸ್ಟೇಜ್, ಮೂರನೇ ಸ್ಟೇಜ್ ಮತ್ತು ಎರಡನೇ ಸ್ಟೇಜಿಂದಲೂ ಕೂಡ ಪಾರಾಗಿದ್ದೀರಾ. ಬಾಬಾ ಹೇಳ್ತಾರೆ, ಅವರಾಗಿದ್ದಾರೆ ಸಂಪಾದನೆ ಮಾಡುವಂತಹದ್ದು ಮತ್ತು ತಿಂದು ಬಿಡುವಂತಹದ್ದು. ಯಾರು? ಮೊದಲನೇ ಸ್ಟೇಜು. ಮತ್ತೆ ಜಮಾನು ಮಾಡ್ಕೋಬೇಕು. ಪ್ರತಿನಿತ್ಯ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ನೋಡ್ಕೊಳ್ತೀರಾ? ಬಹಳ ಭಿಕಾರಿಗಳು ಭಿಕ್ಷೆ ಬೇಡ್ಲಿಕ್ಕೋಸ್ಕರ ನಿಮ್ಮ ಹತ್ರ ಬರ್ತಾರೆ. ಅಂದಾಗ ಅಷ್ಟು ಜಮಾ ಮಾಡ್ಕೋಬೇಕಾಗಿದೆ ನೀವೆಲ್ಲರಿಗೂ ಕೊಡ್ಲಿಕ್ಕೆ ಸಾಧ್ಯವಾಗುವಷ್ಟು. ಅಂದ್ರೆ ಅವ್ರು ಶಾಂತಿ ಬೇಕು ಅಂತ ಬರ್ತಾರೆ, ಸುಖ ಬೇಕು ಅಂತ ಬರ್ತಾರೆ, ಆನಂದ ಬೇಕು ಅಂತ ಬರ್ತಾರೆ. ಅವರಿಗೆ ಶಾಂತಿ ಬೇಕು ಅಂತ ಬಂದಾಗ ನಾವು ಅವರಿಗೆ ಶಾಂತಿ ಕೊಡುವಂತಹವರು, ಅಥವಾ ನಾವೇ ಬಾಬನ ಮುಂದೆ ಬಾಬಾ ನನಗೆ ಶಾಂತಿ ಕೊಡಿ, ಬಾಬಾ ನನಗೆ ನೆಮ್ಮದಿ ಕೊಡಿ, ಬಾಬಾ ನಮಗೆ ಸುಖ ಕೊಡಿ ಅಂತ ಕೂತ್ಕೊಳ್ಳುವಂತಹವರ, ನಾವೇ ಕೂತ್ಕೊಂಡಿದ್ದೀವಿ ಅಂತಂದಾಗ ನಮ್ಮ ಬಳಿ ಬರುವಂತಹ ಭಿಕಾರಿ ಆತ್ಮಗಳಿಗೆ ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ಅದಕ್ಕೆ ಬಾಬಾ ಕೇಳ್ತಾ ಇದ್ದಾರೆ, ನಿಮ್ಮ ಹತ್ರ ಅಷ್ಟು ಸ್ಟಾಕ್ ಜಮಾ ಇದೆಯಾ? ಭಿಕ್ಷೆ ಬೇಡ್ಕೊಂಡು ಸುಖ ಶಾಂತಿ ನೆಮ್ಮದಿ ಅವಿನಾಶಿ ಪ್ರಾಪ್ತಿಗಳಿಗೋಸ್ಕರ ನಿಮ್ಮ ಹತ್ರ ಬರ್ತಾರೆ ಆತ್ಮಗಳು, ಆಗ ಅವರಿಗೆ ಕೊಡ್ಲಿಕ್ಕಾಗುವಷ್ಟು ಇದೆಯಾ? ಜಮಾ ಕರ್ಣ ಸೀಕಾ ಹೇ ಕೇಳ್ತಿದ್ದಾರೆ ಬಾಬಾ, ಜಮಾ ಮಾಡ್ಕೊಳ್ಳೋದು ಕಲ್ತಿದ್ದೀರಾ? ಎಷ್ಟು ಜಮಾ ಮಾಡ್ಕೊಂಡಿದ್ದೀರಾ? ಖಾತೆಯಿಂದ ಗೊತ್ತಾಗತ್ತೆ ಅಲ್ವಾ? ತಮ್ಮ ಖಾತೆಯನ್ನ ನೋಡ್ಕೊಂಡಿದ್ದೀರಾ? ಕೆಲವರು ಈ ರೀತಿನೇ ಇರ್ತಾರೆ, ನಿಕಾಲ್ಕರ್ ಖಾತೆ ಜಾತೆ ಮಾಲೂಮ್ ಹಿ ನೈ ಪಡ್ತಾ, ಜಮಾ ಆಗಿರೋದ್ರಿಂದ ತೆಗಿತಾ ಇರ್ತಾರೆ ತಿಂತಿರ್ತಾರೆ, ತೆಗಿತಾರೆ ತಿಂತಿರ್ತಾರೆ, ಯಾವಾಗ ಖಾಲಿ ಆಯ್ತು ಅಂತಾನೆ ಗೊತ್ತಾಗೋದಿಲ್ಲ. ಆ ರೀತಿನೂ ಸಹ ಕೆಲವರು ಇರ್ತಾರೆ ಅಂತಾರೆ ಬಾಬರವರು. ಫಿರ್ ಜಬ್ ಅಚಾನಕ್ ಖಾತಾ ದೇಖತೆ ಹೇ ತೋ ಸಮಜತೆ ಹೇ ಕಿ ಯೇ ಕ್ಯಾ ಹೋ ಗಯಾ, ಐಸೆ ತೋ ಯಹಾ ಹೋಂಗೆ ಹಿ ನಹಿ. ಆಮೇಲೆ ಅಚಾನಕ್ಕಾಗಿ ಅವಾಗ ಖಾತೆ ಜಮಾದ ಖಾತೆಯನ್ನು ನೋಡ್ಕೊಳ್ತಾರೆ, ಆಗ ಏನು ಇರೋದೇ ಇಲ್ಲ. ಆವಾಗ ಅನ್ಕೊಳ್ತಾರೆ, ಅಯ್ಯೋ ಏನಾಗ್ಬಿಡ್ತಪ್ಪ ಅಂತ ಹೇಳಿ. ಈ ರೀತಿ ಅಂತೂ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ ಅಂತಾರೆ ಬಾಬರವರು. ಒಳ್ಳೆಯದು, ಜಮಾ ಮಾಡಿಕೊಂಡಿರುವಂತಹ ಖಾತೆ ಇರುವಂತಹವರ ವಿಶೇಷ ಗುಣ ಮತ್ತು ಕರ್ತವ್ಯಗಳು ಏನು ಕಾಣಿಸುತ್ತೆ ಅಂದರೆ, ಯಾರ ಹತ್ರ ಜಮಾ ಆಗಿರುತ್ತೆ ಖಾತೆ ಭರ್ಪೂರಿರುತ್ತೆ ಅಂತಹವರ ವಿಶೇಷ ಗುಣ ಮತ್ತು ಕರ್ತವ್ಯಗಳು ಏನು ಕಾಣಿಸುತ್ತೆ? ಯಾರ ಬಳಿ ಜಮಾ ಖಾತೆ ಇರುತ್ತೆ ಅವರ ಮುಖದಿಂದ ಒಂದೊಂದು ವರ್ತಮಾನ ಮತ್ತು ಭವಿಷ್ಯ ಅಂದರೆ ಅರ್ಥ ಈಶ್ವರೀಯ ನಶೆ ಮತ್ತು ನಾರಾಯಣಿ ನಶೆ ಕಾಣಿಸ್ತಾ ಇರುತ್ತೆ. ಅವರ ನಯನಗಳು ಅವರ ಮಸ್ತಕದಿಂದ ಸರ್ವ ಆತ್ಮಗಳನ್ನು ಸ್ಪಷ್ಟವಾಗಿ ತಮ್ಮ ನಶೆ ಸರ್ವ ಆತ್ಮಗಳಿಗೂ ತಮ್ಮ ನಶೆ ಸ್ಪಷ್ಟವಾಗಿ ಕಂಡು ಬರ್ತಾ ಇರುತ್ತೆ. ಇದು ಜಮಾ ಮಾಡಿಕೊಂಡಿರುವಂತಹವರ ಗುರುತುಗಳು ಅಂತಾರೆ ಬಾಬರವರು. ಇದು ಕಾಣಿಸ್ತಾ ಇರುತ್ತೆ. ಬಾಬಾ ಹೇಳ್ತಾರೆ, ಅವರ ಮುಖವೇ ಸರ್ವಿಸಬಲ್ ಆಗಿರುತ್ತೆ, ಮುಖವೇ ಸರ್ವಿಸ್ ಮಾಡುತ್ತಾ ಇರುತ್ತೆ. ಅವರ ಬಳಿ ಜಾಸ್ತಿ ಅಥವಾ ಯಾರ ಬಳಿ ಜಾಸ್ತಿ ಅಥವಾ ಕಡಿಮೆ ಜಮಾ ಆಗಿರುತ್ತೆ ಅವರು ಸಹ ಮುಖದಿಂದ ಸ್ಪಷ್ಟವಾಗಿ ತೋರಿಸ್ಬಿಡುತ್ತಾರೆ. ಮುಖದಿಂದ ಎಷ್ಟು ಸ್ಪಷ್ಟವಾಗಿದೆ ಅನ್ನುವಂತಹದ್ದು ಕಂಡು ಬಂದು ಬಿಡುತ್ತೆ. ಅಂದಾಗ ಜಮಾ ಮಾಡಿಕೊಂಡಿರುವಂತಹ ಮುಖ ಮತ್ತು ಅವರ ನಡತೆಯಿಂದಲೇ ಗೊತ್ತಾಗ್ಬಿಡತ್ತೆ. ಹೀಗೆ ಜಡ ಚಿತ್ರಗಳನ್ನು ತಯಾರು ಮಾಡ್ತಾರೆ ಅಂದಾಗ ಅದರಲ್ಲಿಯೂ ಕೂಡ ಕೆಲವು ಇಂತಹ ಗುರುತುಗಳನ್ನು ತೋರಿಸ್ತಾರೆ. ಆ ಜಡ ಚಿತ್ರಗಳಿಂದಲೇ ಅನುಭವ ಆಗತ್ತೆ. ಅವ್ರು ಮಾತಾಡೋದಿಲ್ಲ, ಜಡ ಚಿತ್ರಗಳು ಮಾತಾಡೋದಿಲ್ಲ, ಆದರೆ ಮುಖ ಮತ್ತು ಅವರ ಲ್ಯಾಂಗ್ವೇಜ್ ಬಾಡಿ ಲ್ಯಾಂಗ್ವೇಜ್ ಏನಿರುತ್ತೆ ಅಥವಾ ಮೂರ್ತಿಯ ಏನು ಸ್ಪಷ್ಟ ನೋಡುವಂತಹದ್ದೇನಿರುತ್ತೆ ಅದರಿಂದ ಅನುಭವ ಆಗ್ಬಿಡತ್ತೆ. ಹಾಗೆ ನಿಮ್ಮ ಮುಖದ ಮೂರ್ತಿಯಿಂದ ಮತ್ತು ನಿಮ್ಮ ಪ್ರತಿ ಸಂಕಲ್ಪ ಪ್ರತಿ ಕರ್ಮವನ್ನು ಸ್ಪಷ್ಟ ಮಾಡಿಸುವಂತಹದ್ದಾಗಿದೆ ನಿಮ್ಮ ಮುಖ ಅಂತಾರೆ ಬಾಬರವರು.
ಮುಖದಿಂದ ಪ್ರತಿ ಕರ್ಮ ಪ್ರತಿ ಸಂಕಲ್ಪ ಸ್ಪಷ್ಟವಾಗ್ಬಿಡತ್ತೆ ಅಂದಾಗ ನಿಮ್ಮನ್ನ ನೀವು ಈ ರೀತಿ ಚೆಕ್ ಮಾಡಿಕೊಳ್ಳಿ ನನ್ನ ಮುಖದಿಂದ ಯಾವುದೇ ಆತ್ಮನಿಗೆ ನಶೆ ಮತ್ತೆ ಗುರಿ ಕಾಣಿಸುತ್ತ ಹೀಗೆ ಯಾರಾದರೂ ಶ್ರೇಷ್ಠ ಕುಲದ ಮಕ್ಕಳಿರ್ತಾರೆ ಅಂದಾಗ ಬಲಿಯವರು ಬಡವರಾಗ್ಬಿಟ್ಟಿರಬಹುದು ಆದರೆ ಅವರ ನಡತೆ ಅವರ ಹೊಳಪು ಅವರ ರಾಯಲ್ಟಿಯಿಂದ ಗೊತ್ತಾಗ್ಬಿಡತ್ತೆ ಇವರು ಯಾರು ಶ್ರೇಷ್ಠ ಕುಲದವರು ಅಂತ ಹೇಳಿಬಿಟ್ಟು ಹಾಗೇನೆ ಯಾರು ಸದಾ ತಮ್ಮ ಖಜಾನೆಗಳಿಂದ ಸಂಪನ್ನವಾಗಿ ಇರ್ತಾರೆ ಅವರ ಮುಖದಿಂದ ಯಾವತ್ತೂ ಸಹ ಮುಚ್ಚಿಟ್ಕೊಳ್ಳಕ್ಕಾಗುವಂತಹದ್ದಿಲ್ಲ ಅಂತಾರೆ ಬಾಬರವರು ನಿಮ್ಮ ಹತ್ತಿರ ದರ್ಪಣವಿದೆಯಾ ಸದಾ ಜೊತೆಯಲ್ಲಿ ಇಟ್ಕೊಂಡಿದ್ದೀರಾ ದರ್ಪಣವನ್ನ ಪ್ರತಿ ಸಮಯ ದರ್ಪಣದಲ್ಲಿ ನೋಡ್ಕೊಳ್ತಾ ಇರ್ತೀರಾ ತಮ್ಮನ್ನ ತಾವು ಕೆಲವರು ಈ ರೀತಿನೂ ಇರ್ತಾರೆ ಬಾರಿ ಬಾರಿ ಕನ್ನಡಿಯಲ್ಲಿ ನೋಡಿಕೊಳ್ಳುವಂತಹ ಅಭ್ಯಾಸ ಆಗ್ಬಿಟ್ಟಿರುತ್ತೆ ಆದ್ರೆ ಇನ್ ಕೆಲವರಿಗೆ ಕನ್ನಡಿಯಲ್ಲಿ ನೋಡ್ಕೊಳ್ಳುವಂತಹ ಅವಶ್ಯಕತೆನೆ ಇರುವಂತಹದ್ದಿಲ್ಲ ಅಂದಾಗ ನೀವು ಸೆಕೆಂಡ್ ಸೆಕೆಂಡ್ ನೋಡ್ಕೊಳ್ತಿರ್ತೀರಾ ಅಥವಾ ನೋಡ್ಕೊಳ್ಳುವಂತಹ ಅವಶ್ಯಕತೆನೆ ಬರೋದಿಲ್ವಾ ಎಲ್ಲಿವರೆಗೆ ನಿಮ್ಮ ಚೆಕ್ಕಿಂಗಿನ ಜನರಲ್ ಅಭ್ಯಾಸ ಆಗ್ಬಿಡತ್ತೆ ಅಲ್ಲಿಯವರೆಗೆ ಬಾರಿ ಬಾರಿಗೂ ಚೆಕ್ ಮಾಡ್ಕೋಬೇಕಾಗಿ ಬರುತ್ತೆ ಎಲ್ಲಿವರೆಗೆ ನ್ಯಾಚುರಲ್ ಆಗಿ ಅಭ್ಯಾಸ ಆಗೋದಿಲ್ಲ ಅಲ್ಲಿಯವರೆಗೆ ಬಾರಿ ಬಾರಿಗೂ ಚೆಕ್ಕಿಂಗ್ ಮಾಡ್ಕೋಬೇಕಾಗಿ ಬರುತ್ತೆ ನಿಧಾನ ನಿಧಾನವಾಗಿ ಈ ರೀತಿ ಆಗ್ಬಿಡ್ತೀರಾ ಬಾರಿ ಬಾರಿಗೂ ನೋಡ್ಕೊಳ್ಳುವ ಅವಶ್ಯಕತೆನೂ ಕೂಡ ಬರೋದಿಲ್ಲ ಸದಾ ಶೃಂಗರಿತರಾಗಿಯೇ ಇರ್ತೀರಾ ಎಲ್ಲಿಯವರೆಗೆ ಈ ಸದಾ ಶೃಂಗರಿತರಾಗಿರುವಂತಹ ಅಭ್ಯಾಸ ಆಗ್ಬಿಡತ್ತೆ ಆಗೋದಿಲ್ಲ ಅಲ್ಲಿವರೆಗೆ ಬಾರಿ ಬಾರಿಗೂ ನಿಮ್ಮನ್ನ ನೋಡ್ಕೋಬೇಕು ಮತ್ತೆ ನಿಮ್ಮನ್ನ ನೀವು ತಯಾರು ಮಾಡಿಕೊಳ್ಬೇಕಾಗಿದೆ ಯಾವಾಗ ಎರಡು ನಾಲ್ಕು ಸಲ ನೋಡ್ಕೊಂಡ್ಬಿಡ್ತೀರಾ ಆಗ ಮಾಯೆ ಯಾವುದೇ ಪ್ರಕಾರದಿಂದ ಯಾವುದೇ ರೀತಿಯಿಂದ ನಿಮ್ಮ ಶೃಂಗಾರವನ್ನ ಕೆಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತೆ ಬಾರಿ ಬಾರಿಗೂ ನೀವು ನೋಡ್ಕೊಳ್ಳುವ ಅವಶ್ಯಕತೆನೂ ಸಹ ಇರೋದಿಲ್ಲ ಮತ್ತೆ ತಮ್ಮ ಸಾಕ್ಷಾತ್ಕಾರ ಅನ್ಯರಿಗೂ ಸಹ ಅಪ್ಪನ ಸಾಕ್ಷಾತ್ಕಾರ ದೂಸರಂಕೆ ದ್ವಾರ ಬಿ ಆಪ್ಕೋ ಹೋಗ್ತಾರೆ ಹೀಗ ನಿಮ್ಮ ಸಾಕ್ಷಾತ್ಕಾರ ಅನ್ಯರ ಮೂಲಕವೂ ಕೂಡ ಆಗ್ತಾ ಇರತ್ತೆ ಬೇ ದೂಸರೇ ಸ್ವಯಂ ವರ್ಣನ್ ಕರೆಂಗೆ ಗುಣಗಾನ್ ಕರೆಂಗೆ ಬೇರೆಯವರು ನಿಮ್ಮ ವರ್ಣನೆ ಮಾಡುತ್ತಾರೆ ಬೇರೆಯವರು ನಿಮ್ಮ ಗುಣಗಾನ ಮಾಡುತ್ತಾರೆ ಬೇರೆಯವರ ಮೂಲಕ ನಿಮಗೆ ನಿಮ್ಮ ಸಾಕ್ಷಾತ್ಕಾರ ಆಗತ್ತೆ ನೀವೇನು ಅಂತ ಹೇಳಿಬಿಟ್ಟು ಬಾಬಾ ಕೇಳ್ತಾ ಇದ್ದಾರೆ ಎಲ್ಲರೂ ವಿಜಯಿ ರತ್ನಗಳಾಗಿದ್ದೀರಾ ವಿಜಯಿ ರತ್ನಗಳಂತೂ ಇದ್ದೀರಾ ಆದರೆ ವಿಜಯದ ಮಾಲೆ ಎಷ್ಟು ನಿಮ್ಮ ಕೊರಳಲ್ಲಿ ಇರಬೇಕಾಗಿದೆ ಅದನ್ನು ಕೂಡ ನೋಡ್ಕೊಳ್ಬೇಕಾಗಿದೆ ಬಾಬಾ ಹೇಳ್ತಾರೆ ಈ ವಿಜಯದ ಮಾಲೆ ದಿನ ಪ್ರತಿದಿನ ಹೆಚ್ಚುತ್ತಾನೆ ಹೋಗ್ಬೇಕಾಗಿದೆ ಅಂದಾಗ ಹೆಚ್ಚುತ್ತಾ ಇದೆಯಾ ಅಥವಾ ಎಲ್ಲಿವರೆಗೆ ಹೆಚ್ಚಿದೆ ಇದನ್ನು ಕೂಡ ನೋಡ್ಕೋಬೇಕು ವಿಜಯದ ಮಾಲೆ ಎಷ್ಟಿದೆ ಅನ್ನುವಂತಹದ್ದನ್ನ ನೋಡ್ಕೋಬೇಕು ಯಾವಾಗ ಮಾಲೆ ದೊಡ್ಡದಿರುತ್ತೆ ಅವಾಗ ಏನ್ ಮಾಡ್ತಾರೆ ಡಬಲ್ ಮಾಡಿ ಹಾಕ್ಕೊಳ್ತಾರಲ್ವಾ ಉದ್ದ ಮಾಲೆ ಇತ್ತು ಅಂತ ಹೇಳಿದ್ರೆ ಹಾಗೆ ಉದ್ದದ್ದೇ ಹಾಕ್ಕೊಳಕ್ ಬರೋದಿಲ್ಲ ಹಾಗೇನ್ ಮಾಡ್ತಾರೆ ಡಬಲ್ ಮಾಡಿ ಹಾಕ್ಕೊಳ್ತಾರೆ ಅಲ್ವಾ ಇದರಿಂದ ಪೂರ್ತಿ ಶೃಂಗಾರ ಇನ್ನೂ ಸುಂದರ ಆಗ್ಬಿಡತ್ತೆ ಅಂದಾಗ ಅಷ್ಟು ದೊಡ್ಡ ಮಾಲೆ ನಿಮ್ಮ ಕೊರಳಲ್ಲಿ ಇದೆಯಾ ಇದು ಸಹ ಚೆಕ್ ಮಾಡ್ಕೊಳ್ಳಿ ಇವತ್ತಿನ ದಿನ ನನ್ನ ವಿಜಯದ ಮಾಲೆಯಲ್ಲಿ ಎಷ್ಟು ವಿಜಯಿ ರತ್ನಗಳು ಹೆಚ್ಚಿವೆ ಇದನ್ನ ಪ್ರತಿದಿನ ನೋಡ್ಕೊಳ್ಳಿ ಅಂತಾರೆ ಬಾಬರವರು ನನ್ನ ವಿಜಯದ ಮಾಲೆಯಲ್ಲಿ ಎಷ್ಟು ವಿಜಯದ ರತ್ನಗಳು ಹೆಚ್ಚಿವೆ ಒಳ್ಳೆಯದು ದೃಷ್ಟಿಯಿಂದ ಸೃಷ್ಟಿಯನ್ನ ಪರಿವರ್ತಿಸಬೇಕಾಗಿದೆ ಇದು ಕೂಡ ಈಗಿನ ಗಾದೆಯಾಗಿದೆ ದೃಷ್ಟಿಯಿಂದ ಸೃಷ್ಟಿಯನ್ನ ಪರಿವರ್ತಿಸುವುದು ಇದು ಈಗಿನ ಗಾಯನವಾಗಿದೆ ಎಂತಹ ತಮೋಗುಣಿ ರಜೋಗುಣಿ ಆತ್ಮಗಳೇ ಬರಬಹುದು ಆದರೆ ನಿಮ್ಮ ಸತೋಗುಣಿ ದೃಷ್ಟಿಯಿಂದ ಅವರ ಸೃಷ್ಟಿ ಅವರ ಸ್ಥಿತಿ ಪರಿವರ್ತನೆ ಆಗ್ಬಿಡಬೇಕು ಅವರ ವೃತ್ತಿ ಪರಿವರ್ತನೆ ಆಗ್ಬೇಕು ಮುಂದೆ ಹೋಗ್ತಾ ಈ ಅನುಭವ ಬಹಳ ಆತ್ಮಗಳು ಮಾಡ್ತಾರೆ ಹೀಗೆ ಸ್ಮಾರಕವನ್ನ ತೋರಿಸ್ಲಾಗತ್ತೆ ಮೂರು ಲೋಕಗಳ ಸಾಕ್ಷಾತ್ಕಾರ ಮಾಡಿಸೋದ್ರು ಅಂದ್ಬಿಟ್ಟು ಇದು ಕೂಡ ಈಗಿನ ಗಾಯನವಾಗಿದೆ ನಿಮ್ಮ ಎದುರುಗಡೆ ಬರುವುದರಿಂದಲೇ ದೃಷ್ಟಿಯ ಮೂಲಕವೇ ನಿಮ್ಮ ದೃಷ್ಟಿಯಿಂದಲೇ ಅವರಿಗೆ ಮೂರು ಲೋಕಗಳೇನು ತಮ್ಮ ಪೂರ್ತಿ ಜೀವನದ ಕಥೆಯೇ ಗೊತ್ತಾಗ್ಬಿಡತ್ತೆ
ಹೇಗೆ ಶುರುವಿನಲ್ಲಿ ಸ್ಥಾಪನೆಯ ಸಮಯದಲ್ಲಿ ಜ್ಞಾನದ ಸರ್ವಿಸ್ ಅಷ್ಟಿರಲಿಲ್ಲ ದೃಷ್ಟಿಯಿಂದಲೇ ಅವರನ್ನು ಸಂಪನ್ನ ಮಾಡಬೇಕಾಗಿತ್ತು ಅಂದಾಗ ಅಂತಿಮದಲ್ಲಿಯೂ ಕೂಡ ಜ್ಞಾನದ ಸರ್ವಿಸ್ ಮಾಡುವ ಅವಕಾಶ ಸಿಗೋದಿಲ್ಲ ಏನು ಆದಿಯಲ್ಲಿ ನಡೆದಿತ್ತು ಅದೇ ಅಂತಿಮದಲ್ಲಿ ನಿಮ್ಮ ಮೂಲಕ ನಡೆಯಬೇಕಾಗಿದೆ ಹೇಗೆ ವೃಕ್ಷದ ಮೊದಲ ಬೀಜ ಪ್ರತ್ಯಕ್ಷ ರೂಪದಲ್ಲಿ ಆಗುತ್ತೆ ಮಧ್ಯದಲ್ಲಿ ಬೀಜ ಮರ್ಜ್ ಆಗಿಬಿಡುತ್ತೆ ಮತ್ತೆ ಅಂತಿಮದಲ್ಲಿ ಅದೇ ಬೀಜ ಪ್ರತ್ಯಕ್ಷ ರೂಪದಲ್ಲಿ ಕಂಡುಬರುತ್ತೆ ಅಂದಾಗ ನೀವು ಆದಿ ಆತ್ಮಗಳಲ್ಲಿಯೂ ಕೂಡ ಏನು ಮೊದಲ ಫೌಂಡೇಶನ್ ಬಿದ್ದಿತ್ತು ಅದೇ ಸರ್ವಿಸ್ ಅಂತಿಮದಲ್ಲಿಯೂ ಕೂಡ ಆಗಬೇಕಾಗಿದೆ ಅಂತಾರೆ ಬಾಬರವರು ಒಳ್ಳೆಯದು ಅಂದಾಗ ವಿದಾತ ವರದಾತನ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಹೇಗೆ ಸೇವೆ ಮಾಡಬೇಕು ಅನ್ನುವಂತಹ ವಿಚಾರಗಳನ್ನು ಬಾಬಯ್ಯನ್ ತಿಳಿಸ್ಕೊಟ್ಟಿದ್ದಾರೆ ಅದರ ಅನುಗುಣವಾಗಿಯೇ ಸೇವೆಯಲ್ಲಿ ವೃದ್ಧಿ ಮಾಡುತ್ತಾ ಹೋಗೋಣ ಒಳ್ಳೆಯದು ಓಂ ಶಾಂತಿ